Suvarna. Milana, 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 Milana. Re, hey, Gidira. Nan chanagidini. Neen hegi diya. Nan samadhanakoskara ee maatu heltidira annodu nanage chennagi gottu. ಆದ್ರೆ ನಿಮ್ಮನ್ನ ಈ ಪರಿಸ್ಥಿತಿಯಲ್ಲಿ ನೋಡ್ತೀನಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಸಮಾಧಾನ ಮಾಡ್ಕೋಬಿಟ್ಟೆ. ಹಣೆ ಬರಕ್ಕೆ ಯಾರಮ್ಮ ಹೊಣೆ? ಎಲ್ಲ ಸರಿ ಮಾಡೋಣ, ಯೋಚನೆ ಮಾಡ್ಬೇಡ, ನೀನು ಸರಿ ಹೋಗುತ್ತೆ. ಇದೆಲ್ಲ ಹೇಗ್ ಸರಿ ಹೋಗುತ್ತೆ ಅನ್ನೋದೇ ಅರ್ಥ ಆಗ್ತಿಲ್ಲಪ್ಪ. ಅವಳು ಈಗ ಅಟ್ಟ ಮಾಡ್ಕೊಂಡು ಕೂತ್ಕೊಂಡ್ರೆ ಹೇಗ್ ಹೇಳಿ? ಏನಾಯ್ತು? ನಾವು ಈ ಕೇಸ್ ವಾಪಸ್ ತಗೊಂತ ಕೇಳೋದಕ್ಕೆ ಐಶ್ವರ್ಯನ ಮನೆ ಹತ್ರ ಹೋಗಿದ್ದಪ್ಪ. ಅವ್ಳು ಬಿಲ್ಕುಲ್ ಆಗೋದಿಲ್ಲ ಅಂತ ನಿಂತಿದ್ದಾಳೆ. ಡ್ಯಾಡ್, ನೀವ್ಯಾಕೆ ಅವಳ ಮನೆ ಹತ್ರ ಭಿಕ್ಷೆ ಬೇಡೋದಕ್ಕೆ ಹೋಗಿದ್ರಿ? ನೋಡಿ, ನಾನೇನು ತಪ್ಪು ಮಾಡಿಲ್ಲ, ನಂಗೆ ಯಾವ ಶಿಕ್ಷೆನೂ ಆಗಲ್ಲ. ನೀವು ಯೋಚನೆ ಮಾಡಬೇಡಿ, ಅದು ಬಿಡಿ. ಅಟ್ಲೀಸ್ಟ್ ಅವಳ ಮಗು ಬಗ್ಗೆ ಆದ್ರೂ ಗೊತ್ತಾಯ್ತಾ? ಇಲ್ಲ ಸಮಂತ್, ನಾವು ಮಗುನ ಹುಡುಕೋ ಪ್ರಯತ್ನದಲ್ಲೇ ಇದ್ದೀವಿ. ಈಗ ನೋಡಿದ್ರೆ ಮಗು ಕಿಡ್ನಾಪ್ ಆರೋಪ ನಮ್ಮೇಲೆ ಹೊರಿಸ್ತಾ ಇದ್ದಾಳೆ. ಮಗು ಸಿಕ್ಕಿದ್ರೆ ಬಹುಶಃ ಕೇಸ್ ವಾಪಸ್ ತಗೋತಿದ್ಲೋ ಏನೋ. ಆದ್ರೆ ಮಗುನೇ ಸಿಕ್ತಿಲ್ವೇ? ಹೌದಪ್ಪ, ರಾಮೇಶ್ವರನ್ ದಯದಿಂದ ಆ ಮಗು ಬೇಗ ಸಿಕ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನನ್ನ ಮಗ ಕೈ ತಪ್ಪು ಹೋಗ್ತಾನ, ನಿನ್ನ ದಮ್ಮಯ್ಯ ಅಂತೀನಿ. ನೀನೇ ಮನಸ್ಸು ಮಾಡ್ಬೇಕು ಅಶೋಕ. ಯೋ ಸಂಜಯ್, ಏನಂತ ಮಾತಾಡ್ತಿದ್ಯೋ? ಸಮರ್ಥ್ ನಿನ್ ಮಗ ಇರ್ಬೋದು, ನನ್ಗೆ ಅಳಿಯ ಅಲ್ವಾ? ನನ್ನ ಅಳಿಯನ ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ನನ್ನ ಮಗಳ ಜೀವನ ಹಾಳಾಗಲ್ವಾ? ಅದನ್ನ ನೋಡ್ಕೊಂಡು ನಾನು ಸುಮ್ಮನೆ ಇರೋಕ್ಕಾಗತ್ತಾ? ಇಲ್ಲ ನೋಡಿದ್ರೆ ಅಲ್ಲಿದೆ ಹೇಳೋದು ಹೇಗೋ ಕನ್ವಿನ್ಸ್ ಮಾಡ್ತೀಯಾ? ಹೇಗಿದ್ರು ನಾಳೆ ದೇವಸ್ಥಾನದ ಹತ್ರ ಬರ್ತೀನಿ ಅಂತ ಹೇಳಿದ್ದಾಳೆ. ಅವಳ ಹತ್ರ ಮಾತಾಡಿ ಒಪ್ಪಿಸ್ತೀನಿ. ಯೋಚನೆ ಮಾಡಬೇಡಿ, ಸಮಾಧಾನವಾಗಿರಪ್ಪ. ಆಯ್ತಪ್ಪ, ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು. ಸಮರ್ ನೀನು ಹುಷಾರು, ನಾನು ಬರ್ತೀನಿ. ಓಕೆ. ಪ್ರಾರ್ಥನ ಅಳ್ಬಾರ್ದು, ನೋಡು ನನಗೇನೂ ಆಗಲ್ಲ, ನಾನು ಆದಷ್ಟು ಬೇಗ ಹೊರಗೆ ಬರ್ತೀನಿ. ನಮ್ಗಾಗ್ತಾ ಇರಬೇಕು. ಆಯ್ತು ರೀ, ನೀವು ಹುಷಾರು.